ಎಷ್ಟೋ ಅಭಿಮಾನಿಗಳ ಹೃದಯದಲ್ಲಿ ಮನೆ ಮಾಡಿದ ಕನ್ನಡದ ಕಣ್ಮಣಿ ನಮ್ಮ ಯಜಮಾನ. ಎಷ್ಟೋ ಅಭಿಮಾನಿಗಳ ಹೃದಯದಲ್ಲಿ ಮನೆ ಮಾಡಿದ ಕನ್ನಡದ ಕಣ್ಮಣಿ ನಮ್ಮ ಯಜಮಾನ. ಬಾಸ್ ನಾನಲ್ಲ ಅದಕ್ಕೆ ಕಾರಣ ನೀವೆಲ್ಲ, ಬಾಸ್ ನಾನಲ್ಲ ಅದಕ್ಕೆ ಕಾರಣ ನೀವೆಲ್ಲ. ಅಂದ ಜೀವಕ್ಕೆ ನಾವಿರೋ ತನ ಕೈಯ ಬಿಡಲ್ಲ. ದಾಸನಾದೆ ನೀ ಧರ್ಮನಾದೆ, ದಾಸನಾದೆ ನೀ ದಾನಿಯಾದೆ, ದಾಸನಾದೆ ನೀ ಧರ್ಮನಾದೆ, ದಾನಿಗಳಲ್ಲೇ ವಿಶೇಷನಾದೆ. ಕನ್ನಡದ ನಾಡಿನಲ್ಲಿ ಕನ್ನಡದ ಸಿನಿಮಾ ಮಾಡಿ ಕನ್ನಡಿಗರ ಹೃದಯದಲ್ಲಿ ಮನೆ ಮಾಡಿದೆ, ನಿರಂತರ ಉಳಿದೆ. ಕನ್ನಡವ ಅರಸಿ ಬೆಳೆಸಿ ಪರಿಸರ ಸಂಸ್ಕೃತಿ ಉಳಿಸಿ ಸಿನಿಮಾಗಳಿಂದ ನಮಗೆಲ್ಲ ಸ್ಫೂರ್ತಿ ನೀಡಿದೆ, ಮಾದರಿಯಾಗಿ ಬೆಳೆದೆ. ದಾಸಕರಿಯ ಶಾಸ್ತ್ರಿ ಮೆಜೆಸ್ಟಿಕ್ ಅಂತ ಚಿತ್ರದಲ್ಲಿ ನಾಯಕನಾಗಿ ಮೊದಲು ಪಾದಾರ್ಪಣೆ ಮಾಡಿದೆ, ಸುಲ್ತಾನಾಗಿ ಬೆಳೆದೆ. ಎಷ್ಟೇ ಕಷ್ಟ ಬಂದ್ರೂ ಅಭಿಮಾನಿಗಳಿಗಾಗಿ ಕಷ್ಟಪಟ್ಟು ಇಷ್ಟದಿಂದ ಸಿನಿಮಾ ಮಾಡಿದೆ, ಉಳಿದವರನ್ನು ಬೆಳೆಸಿದೆ. ನಿನ್ನ ಬೆಳವಣಿಗೆ ಎತ್ರ ಉರ್ಕೊಳ್ಳೋರ್ಗೆ ಕೊಡ್ತೀವಿ ಉತ್ತರ, ನಿನ್ನ ಕೈಯ ಬಿಡಲ್ಲಂತ ಮಾಡಿವಿ ತೀರ್ಮಾನ. ನಿನ್ನ ಮೇಲೆ ಹುಚ್ಚು ಅಭಿಮಾನ. ದಾನಿಯಾದೆ ನೀ ಜಾತಿ ದುಡಿದೆ, ದಾನಿಯಾದೆ ಬಡವರಿಗೆ ದಾರಿಯಾದೆ, ದಾನಿಯಾದೆ ನೀ ಜಾತಿ ದುಡಿದೆ, ಅಭಿಮಾನಿಗಳಿಗೆ ಒಡೆಯನಾಗಿ ಮೆರೆದೆ. ನೇರ ನುಡಿಯ ಸಾಹುಕಾರ ಸಾಧಿಸ್ಯಾರ ಪ್ರತಿಕಾರ, ಅಭಿಮಾನಿಗಳು ಕೊಡುತ್ತೀವಿ ಉತ್ತರ, ಬೆಳೆಸ್ತೀವಿ ಎತ್ತರ. ಅವತ್ತು ಬಿಟ್ಟಿಲ್ಲ ನಿನ್ನ, ಇಂದಿಗೂ ಬಿಡಲ್ಲ ನಿನ್ನ, ಕ್ರಾಂತಿ ಮಾಡಿ ಹರಸ್ತೀವಿ ಕೊಟ್ಟು ಪ್ರಾಣನ. ಕೇಳು ನಮ್ಮ ಯಜಮಾನ. ಆಗದವರು ಅನ್ಕೊಂಡಾರ ಮುಗಿತು ಅಂತ ತಿಳ್ಕೊಂಡಾರ, ಆನೆ ಬಗ್ಗೆ ಏನೋ ಗೊತ್ತು ನಾಯಿಗಳಿಗೆ, ಗೊತ್ತು ಅಭಿಮಾನಿಗೆ. ಸಂದೇಶ ಸಾರುವೆ ನೀನು ನಿನ್ನ ಹುಟ್ಟು ಹಬ್ಬದಂದು, ಅನಾಥರಿಗೆ ಬಡವರಿಗೆ ಮಾಡ್ರಿ ದಾನನ, ಅದರಲ್ಲಿ ನೋಡ್ರಿ ಪ್ರೇಮನ. ನಾನು ನಾನು ಅನ್ನೋದು ಬಿಡ್ರಿ, ನಾವು ಅಂತ ಬಾಳೋದು ಕಲಿರಿ, ಮಾಡೋಣ ಬರ್ರಿ ದ್ವೇಷ ಬಿಟ್ಟು ಒಂದಾಗಿ ಸಿನಿಮಾನ. ಅಂದನ ನಮ್ಮ ಯಜಮಾನ. ಯಾವುದೇ ಪಾತ್ರಕ್ಕೂ ಜೀವ ತುಂಬಿದೆ, ಚಾಲೆಂಜ್ ಮಾಡಿರ ಚಾಲೆಂಜ್ ಆಗಿ ಬೆಳೆದೆ. ಯಾವುದೇ ಪಾತ್ರಕ್ಕೂ ಜೀವ ತುಂಬಿದೆ, ಚಾಲೆಂಜ್ ಮಾಡಿರ ಚಾಲೆಂಜ್ ಆಗಿ ಬೆಳೆದೆ. ಎದರ ಬೇಡ ಯಜಮಾನ, ಬಾಳ ಐತಿ ಅಭಿಮಾನ. ಯಾರೇ ಬಂದ್ರು ನಿನ್ನಿಂದಾನೆ ಉಳಿದತಿ ಇಂಡಸ್ಟ್ರಿ, ನಮಗ ಸಿಕ್ಕಂಗ ಪದ್ಮಶ್ರೀ. ಮಾತಾಡೋರು ಮಾತಾಡ್ಕೊಳ್ಳಿ, ಕೇಡ ಬಯಸೋರು ಹುರ್ಕೊಂಡು ಸಾಯ್ಲಿ, ನೀನು ಮಾತ್ರ ನಡೀತೀರು ಆನೆಯ ತರ, ನೀನೇ ನಮಗ ಆಧಾರ. ಯಾರೇನಂದ್ರು ಹೊರಗ ಬಳಗ ಸಾಕಂದಲ್ಲ ಸೆಲೆಬ್ರಿಟಿ ಬಳಗ, ಕೇಳು ಸರದಾರ ನೀನು ಕನ್ನಡದ ಆಸ್ತಿ, ಬೆಳಿಬೇಕು ಇನ್ನೂ ಜಾಸ್ತಿ. ಕಷ್ಟ ಕೇಳೋ ಕರುಣಾಮಯ ಎಲ್ಲ ಪ್ರಾಣಿಗಳ ಪ್ರಿಯ, ನಿನ್ನ ಮನೆಯಲ್ಲಿ ಒಂದು ಧಾಮ ಮಾಡಿದೆ, ಅವುಗಳ ಕ್ಷೇಮ ನೋಡಿದೆ. ಸರಳತೆಯ ಸಾಹುಕಾರ ಮಾಡಕ್ಕೆ ಬಂದರು ಅಧಿಕಾರ, ಮೀಡಿಯಾಗಳನ್ನೇ ಅವಾಯ್ಡ್ ಮಾಡಿದ ಮೊದಲ ನಾಯಕ, ಬಿಡಬೇಡ ನಿನ್ನ ಕಾಯಕ. ದಾಸನಾದೆ ನೀ ಧರ್ಮನಾದೆ, ದಾನಿಯಾದೆ ನೀ ಜಾತಿ ದುಡಿದೆ, ದಾಸನಾದೆ ನೀ ಧರ್ಮನಾದೆ, ಡಿ ಸಾಮ್ರಾಜ್ಯಕ್ಕೆ ಒಡೆಯನಾಗಿ ಮೆರೆದೆ. ಜೈ ಡಿ ಬಾಸ್.